ನಮಸ್ತೆ. ಗೊರಕೆಯ ಸಮಸ್ಯೆ, ತಲೆನೋವಿನ ಸಮಸ್ಯೆ ಮತ್ತು ಬೇರೆ ಯಾವುದಾದ್ರೂ ಒತ್ತಡ, ಟೆನ್ಷನ್, ಸ್ಟ್ರೆಸ್ ಅಂತನ್ನುವಂಥ ಸಮಸ್ಯೆ ಇದ್ರೂ ಕೂಡ ತುಂಬಾ ಬೇಗ ನಿವಾರಣೆ ಮಾಡ್ಕೊಳ್ಬಹುದು. ಊಟ ಆದಮೇಲೂ ಕೂಡ ಮಾಡ್ಬೋದು, ಊಟಕ್ಕಿಂತನೂ ಮುಂಚೆನೂ ಮಾಡ್ಬೋದಾದಂತಹ ಒಂದು ಅದ್ಭುತವಾದ ಪ್ರಾಣಾಯಾಮ ಇಂದಿನ ದಿನ ಅಭ್ಯಾಸ ಮಾಡೋಣ. ಮೊದಲನೇದಾಗಿ ನೇರವಾಗಿ ಕುಳಿತುಕೊಳ್ಳೋದು ತುಂಬಾ ಮುಖ್ಯ. ನೇರವಾಗಿ ಕುಳಿತುಕೊಳ್ಳೋಣ. ಈ ಪ್ರಾಣಾಯಾಮನ ಮಲ್ಕೊಂಡು ಕೂಡ ಮಾಡಬಹುದು. ಬೆನ್ನಿನ ಹುರಿ ನೇರವಾಗಿರೋದು ತುಂಬಾ ಇಂಪಾರ್ಟೆಂಟು. ಕುಳಿತುಕೊಂಡಾಗ ನಾಸಿಕ ಮುದ್ರ, ತೋರ್ಬೆರಳು ಮತ್ತು ಮಧ್ಯದ ಬೆರಳನ್ನು ಈ ರೀತಿ ಮಡಚಿ ಮಿಕ್ಕಿದ ಬೆರಳುಗಳನ್ನು ಚಾಚಿ ಎಡಗೈಯಲ್ಲಿ ಚಿನ್ಮುದ್ರೆಯಲ್ಲಿ ಇರಿಸೋಣ. ದೀರ್ಘವಾದ ಉಸಿರು ಒಳಗೆ, ದೀರ್ಘವಾದ ಉಸಿರನ್ನು ಒಳಗೆ ತಗೊಂಡು ಎಡ ಹೊಳ್ಳೆಯನ್ನು ಉಂಗುರ ಬೆರಳಿನಿಂದ ಮುಚ್ಚಿ ಬಲ ಹೊಳ್ಳೆಯಿಂದ ಉಸಿರು ಹೊರಗೆ, ಬಲ ಹೊಳ್ಳೆಯಿಂದ ಉಸಿರು ಹೊರಗೆ ಒಳಗೆ, ಬಲ ಹೊಳ್ಳೆಯನ್ನು ಮುಚ್ಚಿ ಎಡ ಹೊಳ್ಳೆಯಿಂದ ಹೊರಗೆ. ಒಂದು ಸುತ್ತು ಮುಗಿಸಿದ್ದೀವಿ. ಮತ್ತೊಮ್ಮೆ